ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ಶೀಟ್ ಸಲ್ಲಿಕೆ ಆದ್ಮೇಲೆ ಒಂದೊಂದೇ ಬೆಚ್ಚಿ ಬೀಳಿಸುವಂತಹ ಅಂಶಗಳು ಹೊರಗು ಬರ್ತಾನೆ ಇದೆ. 3991 ಪುಟಗಳ ಚಾರ್ಜ್ಶೀಟ್ನಲ್ಲಿ 231 ಸಾಕ್ಷಿಗಳ ಜೊತೆ ಜೊತೆಗೆ ಆರೋಪಿಗಳ ಹೇಳಿಕೆಗಳು ಎಲ್ಲವೂ ಕೂಡ ದಾಖಲಾಗಿದೆ. ಪ್ರಮುಖವಾಗಿ ಮರ್ಡರ್ ಕೇಸ್ A16 ಕೇಶವಮೂರ್ತಿ ಬಂಧನ ಹೆಂಗಾಯ್ತು ಗೊತ್ತಾ? ಅದೇ ರೋಚಕ. ಟೀ ಕುಡಿಯೋಕೆ ಹೋದವನು ಕೊಲೆ ಕೇಸಲ್ಲಿ ಜೈಲ್ಗೆ ಹೋದ. ಹಿಂಗೆ ಡೀಟೇಲ್ಸ್ ನೋಡಿದಿ. ಮರ್ಡರ್ ಪ್ರಕರಣದಲ್ಲಿ ಆರೋಪಿಗಳ ಸರೆಂಡರ್ಗೆ ಪ್ಲಾನ್ ನಡೆಸಲಾಗಿತ್ತಲ್ಲ. ಹತ್ಯೆ ಪ್ರಕರಣದಲ್ಲಿ ರಾಘವೇಂದ್ರ ಒಪ್ಪಲಿಲ್ಲ. ರೇಣುಕಾಸ್ವಾಮಿ ಕಿಡ್ನಾಪ್ನ ಸೂತ್ರಧಾರಿ ಈ ರಾಘವೇಂದ್ರ, ಚಿತ್ರದುರ್ಗದ ಡಿವಾಸ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ, ಆತನೇ ಕೊಲೆ ಕೇಸಲ್ಲಿ ರಾಘವೇಂದ್ರ ಸರೆಂಡರ್ ಆಗೋದಕ್ಕೆ ಒಪ್ಪಲಿಲ್ಲ. ಕಿಡ್ನಾಪ್ನ ಸೂತ್ರಧಾರಿ ಆತನೇ, ಆದರೆ ಮರ್ಡರ್ ಕೇಸಲ್ಲಿ ಫಿಟ್ ಆಗೋದಕ್ಕೆ ಒಪ್ಪಲಿಲ್ಲ. ಆಮೇಲೆ ಆತನನ್ನು ಒಪ್ಪಿಸ್ಲಾಯ್ತು. ಒಪ್ಪಿಸಿದವರು ಯಾರು? ಇದೇ ಡಿಬಾಸ್. ಚಿತ್ರದುರ್ಗದ ಲಿಂಕ್ ಕೊಡೋದಕ್ಕಾಗಲ್ಲ, ಬರೀ ಬೆಂಗಳೂರಿನವನ್ನೇ ಸರೆಂಡರ್ ಮಾಡಿಸ್ಬಿಟ್ರೆ ಈ 3 ಜನ ಜೊತೆಗೆ ನೀನು ಕೂಡ ಸರೆಂಡರ್ ಆಗು, ಆಗ ಚಿತ್ರದುರ್ಗದ ಲಿಂಕ್ ಕೊಡ್ಬೋದು. ಅಲ್ಲಿಯ ವ್ಯಕ್ತಿಯನ್ನು ಇಲ್ಲಿ ಕರೆಸಿ ಕೊಲೆ ಮಾಡಿಬಿಟ್ವಿ, ದುಡ್ಡಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಒಪ್ಪಿಸ್ಬೋದು ಅಂತ ಕತೆ ಕಟ್ಟೋದಕ್ಕೆ ಒಪ್ಪಿಸ್ಲಾಗಿತ್ತು. ಅದರಲ್ಲೂ A16 ಕೇಶವಮೂರ್ತಿ ಹೆಂಗ ಲಾಕಾದ ಬಂದು ಇದರಲ್ಲಿ ಅನ್ನೋದೇ ಇಂಟ್ರೆಸ್ಟಿಂಗ್. ಅದನ್ನು ಕೂಡ ಚಾರ್ಜ್ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಎಲ್ಲ ಆರೋಪಿಗಳ ಪಾತ್ರ ಏನು ಅಂತ ಉಲ್ಲೇಖ ಮಾಡಲಾಗಿದೆ. ಅದರಲ್ಲೂ A16 ಕೇಶವಮೂರ್ತಿ, ಆತ ಹೆಂಗ್ ಸಿಗಾಕಂಡ ಅಂತ ಟೀ ಕುಡಿಯೋಕೆ ಹೋಗಿದ್ದ ನೋಡಿ. ಸರೆಂಡರ್ ಆಗೋದಕ್ಕೆ ಯಾರನ್ನಾದರೂ ಹುಡುಕ್ಬೇಕಲ್ಲ ಅಂಥೇಳಿ ಕಾರ್ತಿಕ್ ಮತ್ತು ನಿಖಿಲ್ ಅಲ್ದಾಡ್ತಾ ಇರ್ತಾರೆ. ಆ ಟೈಮ್ನಲ್ಲಿ ಉತ್ತರಳ್ಳಿ ಬಳಿ ಟೀ ಕುಡಿತಾ ಇರ್ತಾನೆ ಈ ಕೇಶವಮೂರ್ತಿ. ಹಾಂ, ಸಿಕ್ಕದ ಅಂಥೇಳಿ ಎಳ್ಕೊಂಬರ್ತಾರೆ. ಕೇಶವಮೂರ್ತಿ ನೋಡಿ ಕಾರ್ತಿಕ್ ಮಾತುಕತೆಗೆ ಇಳಿತಾನೆ. ನೋಡು, ಒಂದು ಕೊಲೆ ಆಗಿದೆ, ಸರೆಂಡರ್ ಆಗಬೇಕು, ಸರೆಂಡರ್ ಆದರೆ ದುಡ್ಡು ಕೊಡ್ತಾರೆ, ಏನು ತಲೆ ಕೆಡಿಸ್ಕೋಬೇಕಾಗಿಲ್ಲ, ಬೇಲ್ ಕೂಡ ಅವರೇ ಕೊಡಿಸ್ತಾರೆ, ಹಿಂಗಂತ ಪುಸಲಾಯಿಸ್ತಾನೆ. ಹಣದ ಆಸೆಗೆ ಬಿದ್ದು ಈ ಕೇಶವಮೂರ್ತಿ ಶೆಡ್ಡಿಗೆ ಬರ್ತಾನೆ, ಕೊಲೆಯಾದ ಜಾಗಕ್ಕೆ. ಈ ಕೇಶವಮೂರ್ತಿಗೆ ಅಡ್ವಾನ್ಸ್ ಲೆಕ್ಕದಲ್ಲಿ 5 ಲಕ್ಷ ಕೂಡ ಕೊಡಲಾಗಿತ್ತು. ಆಗಲೇ ಗೊತ್ತಾಗೋದು ಈ ಮರ್ಡರ್ ಕೇಸಲ್ಲಿ ಯಾರಿದ್ದಾರೆ ಅಂತ. ದರ್ಶನ್ ಈ ಕೇಸಲ್ಲಿ ಇದ್ದಾನೆ ಅನ್ನೋದು ಗೊತ್ತಾಗಿದೆ. ಆ ಹಣವನ್ನು ಇದೀಗ ಕಾಮಾಕ್ಷಿ ಪೊಲೀಸರು ರಿಕವರಿ ಮಾಡಿಕೊಂಡಿದ್ದಾರೆ. ಹಣ ರಿಕವರಿ ಆದ ಕುರಿತು ಚಾರ್ಜ್ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ನೋಡಿ, ಇದೆಲ್ಲವೂ ಕೂಡ 3991 ಪುಟಗಳ ಚಾರ್ಜ್ಶೀಟ್ನಲ್ಲಿ ಉಲ್ಲೇಖ ಆಗಿದೆ. ಚಾರ್ಜ್ಶೀಟ್ ಬಂದಿದ್ದೇ ಬಂದಿದ್ದು, ಒಂದೊಂದೇ ಸೀಕ್ರೆಟ್ಸ್, ಒಂದೊಂದೇ ಘಟನೆಯ ಪ್ರಮುಖ ಅಂಶಗಳು ಎಳೆ ಎಳೆಯಾಗಿ ಬಿಚ್ಚಿಕೊಳ್ತಾ ಇದೆ. ಕೇಶವಮೂರ್ತಿಯ ಪಾತ್ರದ ಬಗ್ಗೆ ಪ್ರಮುಖವಾಗಿ ಇಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಅವನು ಪಾಡ್ಗೊಂಡು ಟೀ ಕುಡಿತಾ ಇದ್ದ. ಕುಡಿತಾ ಇದ್ದಂತಹ ಸಂದರ್ಭದಲ್ಲಿ ಈ ಕಾರ್ತಿಕ್ ಮತ್ತು ನಿಖಿಲ್ ಯಾರನ್ನಾದರೂ ಹುಡುಕ್ಬೇಕಲ್ಲ ಸರೆಂಡರ್ ಆಗೋದಕ್ಕೆ ಅಂತ ಪ್ಲ್ಯಾನ್ ಮಾಡ್ಕೊಂಡು ಓಡಾಡ್ತಿರ್ತಾರೆ. ಆ ಟೈಮ್ನಲ್ಲಿ ಉತ್ತರಹಳ್ಳಿಯ ಬಳಿ ಟೀ ಕುಡಿತಾ ಕೂತಿರ್ತಾನೆ ಕೇಶವಮೂರ್ತಿ. ಸಿಕ್ಕದ್ನಲ್ಲ, ಇವನ್ನೇ ಕೇಳೋಣ ಅಂತೇಳ್ಬಿಟ್ಟು ದುಡ್ಡು ಕೊಡ್ತಾರೆ, ಕೇಳಿದಷ್ಟು ದುಡ್ಡು ಕೊಡ್ತಾರೆ, ಬೇಲು ಅವರೇ ಕೊಡಿಸ್ತಾರೆ, ಏನು ಟೆನ್ಷನ್ ಮಾಡ್ಕೊಳ್ಬೇಕಾಗಿಲ್ಲ, ಬಾ ಸರೆಂಡರ್ ಆಗೋಣ ಅಂಥೇಳಿ ನಾನು ಆಗ್ತಾಯಿದ್ದೀನಿ ಸರೆಂಡರ್, ನೀನು ಆಗು ಅಂಥೇಳಿ ಕೇಶವಮೂರ್ತಿಯನ್ನು ಪುಸಲಾಯಿಸಿ ಕರ್ಕೊಂಬರ್ತಾರೆ ಶೆಡ್ಗೆ. ಅಲ್ಲಿಗೆ ಬಂದು 5 ಲಕ್ಷ ಅಡ್ವಾನ್ಸ್ ಕೊಡಿಸ್ತಾರೆ. ಆಗಲೇ ಗೊತ್ತಾಗಿದ್ದು ಈ ಕೇಸಲ್ಲಿ ದರ್ಶನ್ ಕೂಡ ಇದ್ದಾರೆ ಅಂತ. ಸೊ ಧೈರ್ಯ ಮಾಡಿ ಮುಂದಾಗ್ತಾರೆ. ದರ್ಶನ್ ಇದ್ದಾರೆ ಅಂತಂದರೆ ಓಕೆ, ಬೆಲ್ಗಿಲ್ ಕೊಡಿಸ್ಬೋದು, ಏನು ತೊಂದರೆ ಇಲ್ಲ, ದುಡ್ಡು ಕೂಡ ಸಿಗುತ್ತೆ ಅಂತ. ಓಕೆ ಫೈನ್, ಇದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್ ಜೈಶಂಕರ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಅಭಿಷೇಕ್, ಚಾರ್ಜ್ಶೀಟ್ ಸಲ್ಲಿಕೆಯಾದ ನಂತರ ಒಂದೊಂದೇ ಅಂಶಗಳು, ಬೆಚ್ಚಿ ಬೀಳಿಸುವಂತಹ ಅಂಶಗಳು ಉಲ್ಲೇಖವಾಗ್ತಾ ಇದ್ದಾವೆ. ಅದರಲ್ಲೂ ಈ ಕೇಶವಮೂರ್ತಿಯ ಪಾತ್ರ ಏನು ಅನ್ನೋದರ ಬಗ್ಗೆ ವರದಿ ಆಗ್ತಾ ಇದೆ, ಉಲ್ಲೇಖ ಆಗಿದೆ. ಡೀಟೇಲ್ಸ್ ಕೊಡೋದಾದ ಇದ್ರ ಬಗ್ಗೆ. ಎಸ್, ಈ ಕೇಶವಮೂರ್ತಿ ಯಾವುದೇ ರೀತಿಯಾದಂತಹ ಅಫೆನ್ಸಲ್ಲಿ ಭಾಗಿಯಾಗಿಲ್ಲ, ಆದರೆ ಯಾವಾಗ 5 ಲಕ್ಷ ಹಣವನ್ನು ಕೊಡ್ತೀನಿ ಅಂತ ಹೇಳ್ತಾರೋ ಈ ರೀತಿಯಾಗಿ ಒಂದು ಕೊಲೆ ಆಗಿದೆ, ಕೊಲೆಯನ್ನು ಅದನ್ನು ಶವವನ್ನು ವಿಲೇವಾರಿ ಮಾಡಬೇಕು ಅಂತ ಹೇಳಿ ಒಂದು ಹಣವನ್ನು ನೀಡಿ ಆತನಿಗೆ ಆಮಿಷವನ್ನು ಒಡ್ಡಿ ಅವನಿಂದ ಕೆಲಸ ಮಾಡಿಸುವಂತಹ ಒಂದು ಕೃತ್ಯಗಳನ್ನು ಮಾಡಿರುವಂಥದ್ದು. ಈಗ ಸದ್ಯ ಆತನು ಕೂಡ ಒನ್ ಆಫ್ ದಿ ಅಕ್ಯೂಸ್ ಅನ್ನಿಸ್ಕೊಂಡಿದ್ದಾನೆ, ಅಂದರೆ 17 ಜನರಲ್ಲಿ ಆತ ಒಬ್ಬ ಅಕ್ಯೂಸ್ ಅನ್ನಿಸ್ಕೊಂಡಿರುವಂಥದ್ದು.
ಕೇಶವಮೂರ್ತಿ ಇದ್ದಂತಹ ಸಂದರ್ಭದಲ್ಲಿ ಅಂದರೆ ಆ ಒಂದು ಘಟನೆ ನಡೆದಂತಹ ಸಂದರ್ಭದಲ್ಲಿ, ಕೊಲೆ ನಡೆದಂತಹ ಒಂದು ಸಂದರ್ಭದಲ್ಲಿ ಆತನಿಗೆ ಯಾವುದೇ ವಿಚಾರಗಳು ಕೂಡ ಗೊತ್ತಿರೋದಿಲ್ಲ. ಆದರೆ ಸರೆಂಡರ್ ಆಗಬೇಕು ಅಂದರೆ ಈ ರೀತಿಯಾಗಿ ಪೊಲೀಸರಿಗೆ ಸರೆಂಡರ್ ಆದರೆ ಈ ರೀತಿ ನಿಮ್ಮ ಕುಟುಂಬಗಳಿಗೆ ಇಷ್ಟು ಲಕ್ಷ ಹಣವನ್ನು ಕೊಡ್ತೀವಿ ಅಂತ ಹೇಳಿ ಅವನಿಗೆ ಸಾಕಷ್ಟು ಒಂದು ಆಮಿಷವನ್ನು ಒಡ್ಡಿರ್ತಾರೆ. ಆ ಹಿನ್ನೆಲೆಯಲ್ಲಿ ಹಣ ಸಿಗುತ್ತೆ ಮತ್ತು ಆತನ ಪ್ರಭಾವ ಏನಿದೆ ಅಂದರೆ ನಿಮಗೆ ಬೇಲ್ ಕೂಡ ಸಿಗುತ್ತೆ. ಅಂದರೆ 302 ಅಂತ ಹೇಳಿದ್ರೆ ನಾವು ನಮ್ಮ ಪ್ರಭಾವವನ್ನು ಬಳಸಿ ಆ 302 ಕೇಸ್ಗಳಿಗೆ ಒಂದು ಜಾಮೀನು ಸಿಗುವಂತಹ ರೀತಿಯಲ್ಲಿ ಮಾಡ್ತೀನಿ. ನಂತರ ನೀನು ಹೊರಗಡೆ ಬಂದಂತಹ ಸಂದರ್ಭದಲ್ಲಿ ಸಹಜವಾಗಿಯೇ ನಿನಗೆ ಏನೇನು ಇದರಿಂದ ಆಗಬೇಕು ಅಂದರೆ ದರ್ಶನದಿಂದ ಏನೇನು ಆಗಬೇಕು, ಹಣದ ಸಹಾಯ ಆಗಿರಬಹುದು ಮತ್ತು ಇನ್ನಿತರ ಕೆಲಸಗಳಾಗಿರ್ಬೋದು, ಅದೆಲ್ಲವನ್ನು ಕೂಡ ನಾವು ನಿಮಗೆ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಿ ಒಂದು ಆಮಿಷವನ್ನು ಒಡ್ಡಿರ್ತಾರೆ. ಸಹಜವಾಗಿಯೇ ಕೇಶವಮೂರ್ತಿ ಏನಿದ್ದಾನೆ ಒಂದು ಬಡತನದಿಂದ ಬಂದಿರುವಂತಹ ಒಂದು ಕಾರಣದಿಂದಾಗಿ ಆತನಿಗೂ ಕೂಡ ಹಣದ ಅವಶ್ಯಕತೆ ಇರುತ್ತೆ ಮತ್ತು ಮನೆಯಲ್ಲೂ ಕೂಡ ಸಾಕಷ್ಟು ಸಂಕಷ್ಟ ಅಂದರೆ ತೊಂದರೆ ಇರುತ್ತೆ. ಊಟಕ್ಕೂ ಇಲ್ಲದೆ ಇರುವಂತಹ ಒಂದು ಪರಿಸ್ಥಿತಿಗಳು ಕೂಡ ಇರುವಂತಹ ಕಾರಣದಿಂದಾಗಿ ಈ ಒಂದು 5 ಲಕ್ಷ ಹಣ ಏನಿದೆ ಇಂತಹ ವರ್ಗದವರಿಗೆ ಅಂದರೆ ಇಂತಹ ಬಡ ವರ್ಗದವರಿಗೆ ಒಂದು ದೊಡ್ಡ ಅಮೌಂಟೇ ಅಂತಲೇ ಹೇಳ್ಬೋದಾಗಿದೆ. ಹೀಗಾಗಿ ಶವವನ್ನು ಸಾಗಿಸುತ್ತಾನೆ ಸಾಗಿಸ್ತೀವಿ ಸುಮ್ಮನೆ ಬಡತನದಿಂದ ಇರೋದಕ್ಕಿಂತ ಮನೇಲಿ ಕಷ್ಟ ಇರೋದಕ್ಕಿಂತ ಸ್ವಲ್ಪ ಪ್ರಾಬ್ಲಮ್ ಇದು ಮಾಡೋಣ ಅಂತ ಹೇಳಿ ಆ ಥರ ಒಂದು ಇಂಟೆನ್ಷನಲ್ಲಿ ಅಥವಾ ಕೃತ್ಯವನ್ನು ಅಂದರೆ ಈ ಶವವನ್ನು ಬಿಸಾಡುವಂತಹ ಒಂದು ಕೆಲಸವನ್ನು ಸರೆಂಡರ್ ಆಗುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾನೆ. ಆದರೆ ಯಾವಾಗ ಈ ಒಂದು ಇದನ್ನು ಆಗುತ್ತೋ, ಯಾವಾಗ ಈ ರೀತಿಯಾದಂತಹ ಒಂದು ಕೃತ್ಯಗಳು ಇದು ಗಂಭೀರತೆಯನ್ನು ಪಡೆದುಕೊಳ್ಳುತ್ತೋ ಆ ಸಂದರ್ಭದಲ್ಲಿ ಸಹಜವಾಗಿ ಆತನಿಗೂ ಕೂಡ ಆತಂಕ ಆಗಿದೆ. ಇಲ್ಲಿ ಯಾರ ಪ್ರಭಾವವನ್ನು ಕೂಡ ವರ್ಕ್ ಆಗಿಲ್ಲ ಮತ್ತು ಇದು ಬಹುದೊಡ್ಡ ಕೃತ್ಯ ಅಂತ ಅನಿಸಿದ್ದು ನಂತರದ ದಿನಗಳಲ್ಲಿ ಅಂದರೆ ಆತನ ಶವವನ್ನು ನೋಡಿದ ಬಳಿಕವಷ್ಟೇ ಈ ರೀತಿಯಾಗಿ ಕ್ರೂರತೆಯನ್ನು ಇದಾಗಿದೆ ಅಂದರೆ ಕ್ರೂಯಲ್ ಆಗಿ ಸಾಯಿಸಿದ್ದಾರೆ ಅನ್ನುವಂಥದ್ದು ಆತನಿಗೂ ಕೂಡ ಮುಂದಿನ ಈ ಶವವನ್ನು ವಿಲೇವಾರಿ ಮಾಡುವಂತಹ ಸಂದರ್ಭದಲ್ಲಿ ಗೊತ್ತಾಗಿರುವಂಥದ್ದು. ಆದರೆ ಅದಾಗಲೇ ಆತ ಕ್ರೈಮ್ನಲ್ಲಿ ಗ್ಯಾಂಗ್ನಲ್ಲಿ ಭಾಗಿಯಾಗಿರುವಂತಹ ಒಂದು ಕಾರಣದಿಂದಾಗಿ ತಕ್ಷಣ ಆತನನ್ನು ಸರೆಂಡರ್ ಆಗಿ ಹೋದಂತಹ ಸಂದರ್ಭ ಅಂದರೆ 3 ಜನ ಏನಿದ್ದಾರೆ, 3 ರಿಂದ 4 ಜನ ಏನಿದ್ದಾರೆ ಅವರನ್ನ ಜೊತೆಗೆ ಬಾಯಿ ಬಿಡಿಸಿದಂತಹ ಹಿನ್ನೆಲೆಯಲ್ಲಿ ಸಂಪೂರ್ಣವಾದಂತಹ ಒಂದು ಪ್ರಹಸನ ಏನಿದೆ ಹೊರಗಡೆ ಬಂದಿರುವಂಥದ್ದು. ಹೀಗಾಗಿ ಈ ಒಂದು ಹಿನ್ನೆಲೆಯಲ್ಲಿ ಅಂದರೆ ಈ ಒಂದು ಆರೋಪಿಯ ಈ ಪಾತ್ರ ಚಾರ್ಜ್ಶೀಟ್ನಲ್ಲಿ ಉಲ್ಲೇಖ ಆಗಿದೆ. ಅಂದರೆ ನಾನು ಹೇಗೆ ಇದರಲ್ಲಿ ಇನ್ವಾಲ್ವ್ ಆದೆ ಅಂತ ಹೇಳಿ ಅದರ ಚಾರ್ಜ್ಶೀಟ್ನಲ್ಲಿ ಆತನ ಹೇಳಿಕೆಗಳ ಮುಖಾಂತರ ಆತನ ಸ್ಟೇಟ್ಮೆಂಟನ್ನು ಉಲ್ಲೇಖವನ್ನು ಮಾಡಲಾಗಿದೆ. ಶರತ್, ಥ್ಯಾಂಕ್ ಯು ಅಭಿಷೇಕ್. ಡೀಟೇಲ್ಸ್ಗಾಗಿ ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆ್ಯಪ್ ಡೌನ್ಲೋಡ್ ಮಾಡಿ.